ಆತ್ಮೀಯ ತರಬೇತಿದಾರರೇ, ಈ ದಿನದ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. Dear trainees, welcomes you to all for today online classes. In the last class, we discussed rivet and riveting and different types of special rivets like tubular rivet, pop rivet, metal piercing rivet, bifurcated rivet, like that. In this class, we will discuss another topic, sheet metal bending process. In sheet metal bending process, ಕೆಲವು ಟರ್ಮ್ಸ್ಗಳನ್ನು ನಾವು ಬಳಕೆಯನ್ನು ಮಾಡ್ತೀವಿ. ಅದರಲ್ಲಿ ನ್ಯೂಟ್ರಲ್ ಆಕ್ಸಿಸ್, ಲೀಸ್ಟ್ ಬೆಂಡ್ ರೇಡಿಯಸ್, ಕ್ರ್ಯಾಕ್ ಸ್ಟಾಪ್ ಹೋಲ್, ಸ್ಪ್ರಿಂಗ್ ಬ್ಯಾಕ್ ಅಂಡ್ ವಾಟ್ ಆರ್ ಆಲ್ ದ ಡಿಫರೆಂಟ್ ಟೈಪ್ಸ್ ಆಫ್ ಪ್ಯಾಟರ್ನ್ ಡೆವಲಪ್ಮೆಂಟ್, ಈ ವಿಷಯದ ಬಗ್ಗೆ ಈ ಒಂದು ತರಗತಿಯಲ್ಲಿ ಮನನ ಮಾಡಿಕೊಳ್ಳೋಣ. At the end of this lesson, you shall be able to that today objectives state neutral axis. ನ್ಯೂಟ್ರಲ್ ಆಕ್ಸಿಸ್ ಅಂದರೆ ಏನು, ನ್ಯೂಟ್ರಲ್ ಪ್ಲೇನ್ ಅಂದರೆ ಏನು, ಅಥವಾ ನ್ಯೂಟ್ರಲ್ ಲೈನ್ ಅಂದರೆ ಏನು ತಿಳಿದುಕೊಳ್ಳೋಣ. ಬೆಂಡಿಂಗ್ ಶೀಟ್ ಮೆಟಲ್ ಅಂಡ್ ಬೆಂಡಿಂಗ್ ಪ್ರೋಸೆಸ್ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ಟೇಟ್ ಲೀಸ್ಟ್ ಬೆಂಡ್ ರೇಡಿಯಸ್ ಅಂಡ್ ಕ್ರ್ಯಾಕ್ ಸ್ಟಾಪ್ ಹೋಲ್. ಕ್ರ್ಯಾಕ್ ಸ್ಟಾಪ್ ಹೋಲ್ ಅಂದ್ರೆ ಏನು, ಲೀಸ್ಟ್ ಬೆಂಡ್ ರೇಡಿಯಸ್ ಯಾತಕ್ಕೆ ಬೇಕು ಅದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. And what is spring back and what are all the factors governing the spring back, ಈ ವಿಷಯದ ಬಗ್ಗೆ ಮನನವನ್ನು ಮಾಡಿಕೊಳ್ಳೋಣ. And finally, state the effect on the cut edge, ಈ ವಿಷಯದ ಬಗ್ಗೆ ನಾವು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. Now let us come to the ಬೆಂಡಿಂಗ್ ಶೀಟ್ ಮೆಟಲ್. ಶೀಟ್ ಮೆಟಲ್ ಅನ್ನ ಬೆಂಡ್ ಮಾಡುವಾಗ ಒಂದು ನ್ಯೂಟ್ರಲ್ ಆಕ್ಸಿಸ್ ಅಂತ ಬರುತ್ತೆ. ಅದನ್ನ ನ್ಯೂಟ್ರಲ್ ಪ್ಲೇನ್ ಅಂತ ಕೂಡ ನಾವು ಕರಿತೀವಿ, ಅಥವಾ ನ್ಯೂಟ್ರಲ್ ಲೈನ್ ಅಂತ ನಾವು ಕರಿತೀವಿ. ಏನಿದು ಶೀಟ್ ಮೆಟಲ್ ಅನ್ನ ಬೆಂಡಿಂಗ್ ಮಾಡೋದ್ರಲ್ಲಿ ಈ ನ್ಯೂಟ್ರಲ್ ಆಕ್ಸಿಸ್ ನ ಪಾತ್ರ ಏನು, ನ್ಯೂಟ್ರಲ್ ಲೈನ್ ನ ಪಾತ್ರ ಏನು ನ್ಯೂಟ್ರಲ್ ಲೈನ್ ಅಂದ್ರೆ, ದಟ್ ಮೀನ್ಸ್ when a sheet metal is bent, the plane ಅಥವಾ line where neither extension nor contractions occur but only bend take place is called the neutral plane line. ಅಂದ್ರೆ ಮಕ್ಕಳೇ, ಇಲ್ಲಿ ಒಂದು ಶೀಟ್ ಮೆಟಲ್ ಅನ್ನ ನಾವು ಈ ರೀತಿ ಬೆಂಡ್ ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ನಿಮಗೆ ಚಿತ್ರದಲ್ಲಿ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ಸ್ ಅನ್ನ ತೋರಿಸಿದ್ದೀನಿ ನೋಡಿ. ಇದನ್ನ ಈಗ ಬೆಂಡ್ ಮಾಡಬೇಕಾದ್ರೆ ಈ ಕಡೆ ಹಿಗ್ಗುತ್ತೆ, ಇಲ್ಲಿ ಕೆಳಗಡೆ ಕುಗ್ಗುತ್ತೆ. ಆದ್ರೆ ಒಂದು ಲೈನ್ ಇದೆ, ಇದರ ಸೆಂಟರ್ ನಲ್ಲಿ ಒಂದು ಲೈನ್ ಕಾಣಿಸ್ತಾ ಇದೆ. ಅದನ್ನ ಇಲ್ಲಿ ನ್ಯೂಟ್ರಲ್ ಲೇಯರ್ ಅಂತ ಕರಿತೀವಿ. ಅದಕ್ಕಿಂತ ಮೇಲಿರ್ತಕ್ಕಂಥದ್ದು ಔಟ್ಸೈಡ್ ಲೇಯರ್ ಅಂತ ಇದೆ, ಇನ್ನೊಂದು ಇನ್ಸೈಡ್ ಲೇಯರ್ ಇದೆ. ಈ ನ್ಯೂಟ್ರಲ್ ಲೈನ್ ಅಥವಾ ನ್ಯೂಟ್ರಲ್ ಪ್ಲೇನ್ ಅಥವಾ ನ್ಯೂಟ್ರಲ್ ಆಕ್ಸಿಸ್ ಅಂತ ನಾವೇನ್ ಕರಿತೀವಿ, ದಿಸ್ ಕಮ್ಸ್ ಇನ್ ಬಿಟ್ವೀನ್ ಔಟ್ಸೈಡ್ ಲೇಯರ್ ಎಕ್ಸ್ಟೆಂಡೆಡ್ ಅಂಡ್ ಇನ್ಸೈಡ್ ಲೇಯರ್ ಕಂಪ್ರೆಸ್. ಇದರ ಮಧ್ಯ ಇರುತ್ತೆ. ಅದನ್ನ ನಾವೇನಂತ ಕರಿತೀವಿ, ನ್ಯೂಟ್ರಲ್ ಪ್ಲೇನ್ ಅಥವಾ ನ್ಯೂಟ್ರಲ್ ಆಕ್ಸಿಸ್ ಅಥವಾ ನ್ಯೂಟ್ರಲ್ ಲೈನ್ ಅಂತ ಕರಿತೀವಿ. ಈ ಲೈನ್ ನಲ್ಲಿ ಯಾವುದೇ ರೀತಿಯಾದಂತ where neither extension nor contractions occur but bend takes place. This is called neutral plane or neutral axis or neutral line ಅಂತ ನಾವು ಕರಿತೀವಿ. So it is important in sheet metal bending process. In the bending process ನಲ್ಲಿ when performing a bend, if the inside of the sheet is not rounded, the outside of the sheet subject to much tensile force, due to which it's subject to crack. ಅಂದ್ರೆ ನೀವು ಸೀಟ್ ಅನ್ನ ಈಗ ಬೆಂಡ್ ಅನ್ನ ಮಾಡಿದಾಗ ಇನ್ಸೈಡ್ ಸೀಟ್ ರೌಂಡ್ ಅಪ್ ಆಗಿರುತ್ತೆ. ನೀವು ಮಾಡಿಲ್ಲ ಅನ್ಕೊಳ್ಳಿ, ಇನ್ಸೈಡ್ ಸೀಟ್ ಕೆನಾಟ್ ಬಿ ರೌಂಡೆಡ್.
ಹಾಗಾಗಿ ಔಟ್ಸೈಡ್ ಸೀಟ್ ನಲ್ಲಿ ಏನಾಗುತ್ತೆ, ಟೆನ್ಸೈಲ್ ಫೋರ್ಸ್ ಕ್ರಿಯೇಟ್ ಆಗಿ, ಅಂದ್ರೆ ಈ ರೀತಿ ಹಿಗ್ಗಿಸೋದ್ರಿಂದ, ಎಳೆಯೋದ್ರಿಂದ, ಎಕ್ಸ್ಟೆನ್ಷನ್ ಆಗೋದ್ರಿಂದ ಅಲ್ಲಿ ಕ್ರ್ಯಾಕ್ ಬರುತ್ತೆ. ನೋಡಿ, ಈ ಚಿತ್ರದಲ್ಲಿ ನಾನು ತೋರಿಸಿದೀನಿ, ಈ ರೀತಿ ಕ್ರ್ಯಾಕ್ ಫಾರ್ಮ್ ಆಗುತ್ತೆ. ದ ರೇಡಿಯಸ್ ಆಫ್ ದ ರೌಂಡ್ನೆಸ್ ಈಸ್ ಕಾಲ್ಡ್ ಬೆಂಡ್ ರೇಡಿಯಸ್. ಹಾಗಾಗಿ ಇಲ್ಲಿ ಬೆಂಡಿಂಗ್ ರೇಡಿಯಸ್ ಅಥವಾ ಬೆಂಡ್ ರೇಡಿಯಸ್ ಅಂತ ಅಂದ್ರೆ ದ ರೇಡಿಯಸ್ ಆಫ್ ದ ರೌಂಡ್ನೆಸ್ ಈಸ್ ಕಾಲ್ಡ್ ಬೆಂಡ್ ರೇಡಿಯಸ್ ಅಂತ ನಾವು ಕರಿತೀವಿ. ಸೊ ದಿಸ್ ಇಸ್ ಬೆಂಡಿಂಗ್ ಪ್ರೋಸೆಸ್. ಯು ಕ್ಯಾನ್ ಸಿ R3 ಅಂತ ಕೊಟ್ಟಿದ್ದಾರೆ. ದಿಸ್ ಇಸ್ ಕಾಲ್ಡ್ ಬೆಂಡ್ ರೇಡಿಯಸ್. ಇದು ಬೆಂಡ್ ರೇಡಿಯಸ್ ಅಂತ ನಾವು ಕರಿತೀವಿ. ಇನ್ನು ಲೀಸ್ಟ್ ಬೆಂಡ್ ರೇಡಿಯಸ್ ಅಂತ ಕರಿತೀವಿ. ಎಷ್ಟಿರಬೇಕು ಬೆಂಡ್ ರೇಡಿಯಸ್, ಎಷ್ಟನ್ನು ಕೊಡಬೇಕು ಬೆಂಡಿಂಗ್ ಪ್ರೋಸೆಸ್ ಅನ್ನು ಮಾಡುವಾಗ ಸೀಟ್ ಮೆಟಲ್ ನಲ್ಲಿ ಅಂದ್ರೆ ಇಟ್ ಇಸ್ ದ ಮಿನಿಮಮ್ ರೇಡಿಯಸ್. ಲೀಸ್ಟ್ ಬೆಂಡ್ ರೇಡಿಯಸ್ ಮೀನ್ಸ್ ಇಟ್ ಇಸ್ ದ ಮಿನಿಮಮ್ ರೇಡಿಯಸ್ ವಿತ್ ವಿಚ್ ಎ ಸೀಟ್ ಮೆಟಲ್ ಕೆನ್ ಬಿ ಬೆಂಡ್ ವಿತೌಟ್ ಕ್ರ್ಯಾಕಿಂಗ್ ದಿ ಔಟ್ಸೈಡ್ ಆಫ್ ದ ಬೆಂಡ್. ನಾವು ಇನ್ಸೈಡ್ ಅನ್ನ ನಾವು ಈಗಿರ್ತಕ್ಕಂತ ಸೀಟ್ ಅನ್ನ ಹೀಗೆ ಬೆಂಡ್ ಮಾಡಿದಾಗ ಇಲ್ಲಿ ಯಾವುದೇ ರೀತಿಯಾದಂತ ಕ್ರ್ಯಾಕ್ ಆಗಬಾರ್ದು. ಆ ರೀತಿ ಒಂದು ಮಿನಿಮಮ್ ಬೆಂಡ್ ಅನ್ನ ನಾವು ಇನ್ಸೈಡ್ ಒಳಗಡೆಗೆ ಕೊಡಬೇಕು. ಅದು ಮಿನಿಮಮ್ ಇರಬೇಕು ಅಂತ ಕರಿತೀವಿ. ದಟ್ ಈಸ್ ಕಾಲ್ಡ್ ಲೀಸ್ಟ್ ಬೆಂಡ್ ರೇಡಿಯಸ್. ಇದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ ದ ಲೀಸ್ಟ್ ಬೆಂಡ್ ರೇಡಿಯಸ್ ಡಿಪೆಂಡ್ಸ್ ಆನ್ ಮೆಟೀರಿಯಲ್ ಟೈಪ್. ಯಾವ ಮೆಟೀರಿಯಲ್, ಯಾವ ಲೋಹ, ಮತ್ತೆ ಥಿಕ್ನೆಸ್ ಆಫ್ ದ ಸೀಟ್ ಎಷ್ಟಿದೆ, ಮತ್ತೆ ಡೈರೆಕ್ಷನ್ಸ್ ಆಫ್ ದ ಪ್ಲೇಟ್, ಯಾವ ರೀತಿ ನಾವು ಅದನ್ನ ನಾವು ಬೆಂಡ್ ಅನ್ನ ಮಾಡ್ತೀವಿ, ಮತ್ತೆ ವರ್ಕಿಂಗ್ ಟೆಂಪರೇಚರ್ ಏನು ಅನ್ನೋದರ ಆಧಾರದ ಮೇಲೆ ಈ ಮಿನಿಮಮ್ ರೇಡಿಯಸ್, ದಟ್ ಮೀನ್ಸ್ ಲೀಸ್ಟ್ ಬೆಂಡ್ ರೇಡಿಯೇಷನ್ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಈ ಲೀಸ್ಟ್ ಬೆಂಡ್ ರೇಡಿಯಸ್ ವೇರ್ ದ ಮೆಟೀರಿಯಲ್ ಇಸ್ ಸಾಫ್ಟ್ and the line is at right angle to the rolling directions of the seat, a small value is used. ಎಲ್ಲಿ ಮೆಟೀರಿಯಲ್ ಸಾಫ್ಟ್ ಆಗಿರುತ್ತೋ ಮತ್ತೆ ನಾವು ಬೆಂಡ್ ಮಾಡತಕ್ಕಂತ ಲೈನು ರೈಟ್ ಆಂಗಲ್ ಇರಬೇಕು. ಯಾವುದಕ್ಕೆ? ರೋಲಿಂಗ್. ಯಾವ ಡೈರೆಕ್ಷನ್ಸ್ಗೆ ನಾವು ರೋಲಿಂಗ್ ಅನ್ನ ಮಾಡ್ತೀವೋ ಆ ಡೈರೆಕ್ಷನ್ಸ್ಗೆ ಏನಿರಬೇಕು? ಸ್ಟ್ರೈಟ್ ಇರಬೇಕು, ರೈಟ್ ಆಂಗಲ್ ಇರಬೇಕು. ಆಗ ಒಂದು ಮೂಮೆಂಟ್, ಅಂದ್ರೆ ವೇರ್ ದ ಮೆಟೀರಿಯಲ್ ಇಸ್ ಸಾಫ್ಟ್, ಎಲ್ಲಿ ಮೆಟೀರಿಯಲ್ ಸಾಫ್ಟ್ ಇರ್ತದೋ ಮತ್ತೆ ನಾವು ಬೆಂಡ್ ಮಾಡ್ತೀವಲ್ಲ ಆ ಲೈನ್ ರೈಟ್ ಆಂಗಲ್ ಟು ದಿ ರೋಲಿಂಗ್ ಡೈರೆಕ್ಷನ್ಸ್. ನಾವು ಯಾವ ಡೈರೆಕ್ಷನ್ಸ್ಗೆ ಸೀಟ್ ಅನ್ನ ರೋಲ್ ಮಾಡ್ತೀವೋ ಅದಕ್ಕೆ ರೈಟ್ ಆಂಗಲ್ ಇರಬೇಕು. ಅಲ್ಲಿ ಸ್ಮಾಲ್ ವ್ಯಾಲ್ಯೂ ಲೀಸ್ಟ್ ಬೆಂಡ್ ರೇಡಿಯೇಷನ್ ನಾವು ಬಳಸ್ತೀವಿ. ಅಂಡ್ ವೇರ್ ದ ಮೆಟಲ್ ಇಸ್ ಹಾರ್ಡ್, ಮೆಟಲ್ ಏನಾದ್ರು ಜಾಸ್ತಿ ಹಾರ್ಡ್ ಇದ್ರೆ ಮತ್ತೆ ಬೆಂಡ್ ಲೈನ್ ನಾವೇನ್ ಬೆಂಡ್ ಮಾಡ್ತೀವಿ ಆ ಲೈನ್ ಪ್ಯಾರಲಲ್ ಇದ್ರೆ, ರೈಟ್ ಆಂಗಲ್ ಬದಲಿಗೆ ಪ್ಯಾರಲಲ್ ಇದ್ರೆ ಯಾವುದಕ್ಕೆ? ರೋಲಿಂಗ್ ಡೈರೆಕ್ಷನ್ಸ್ಗೆ, ಈ ಲೀಸ್ಟ್ ಬೆಂಡ್ ರೇಡಿಯಸ್ ವ್ಯಾಲ್ಯೂ ಏನಿರುತ್ತೆ ಜಾಸ್ತಿ ಇರುತ್ತೆ. ಇದಕ್ಕೆ ಒಂದು ಸ್ಟ್ಯಾಂಡರ್ಡ್ ಟೇಬಲ್ ಅನ್ನ ನಿಮ್ಗೆ ತೋರಿಸ್ತೀನಿ. ದಿಸ್ ಇಸ್ ದಿ ಲೀಸ್ಟ್ ಬೆಂಡ್ ರೇಡಿಯಸ್ ಟೇಬಲ್. ಈಗ ಕೋಲ್ಡ್ ರೋಲ್ಡ್ ಸ್ಟೀಲ್ ಆದ್ರೆ ಥಿಕ್ನೆಸ್ ಇಂಟು ಅಂದ್ರೆ ಟೋಟಲ್ ಥಿಕ್ನೆಸ್ ಆಫ್ ದ ಸೀಟ್, ಲೀಸ್ಟ್ ಬೆಂಡ್ ರೇಡಿಯಸ್ ಎಷ್ಟನ್ನ ಕೊಟ್ಕೋಬೇಕು ಅಂದ್ರೆ ಥಿಕ್ನೆಸ್ ಇಂಟು 0.5, 0 ಇಂದ 0.5. ಸೆಮಿ ಆಡ್ ಸ್ಟೀಲ್ ಆದ್ರೆ ದಟ್ ಈಸ್ ಥಿಕ್ನೆಸ್ ಇಂಟು 0.3 to 1. ಮಿನಿಮಮ್ 0.3, ಮ್ಯಾಕ್ಸಿಮಮ್ 1.5 ಥಿಕ್ನೆಸ್ ಆಫ್ ದಿ ಪ್ಲೇಟ್ ಗೆ ಮಲ್ಟಿಪ್ಲೈ ಮಾಡಿ. ಕಾಪರ್ ಗ್ರೂಪ್ ಆದ್ರೆ ಸೀಟ್ ಆಫ್ ಕಾಪರ್ ಗ್ರೂಪ್ ಥಿಕ್ನೆಸ್ ಇಂಟು 0 to 2. ಬ್ರಾಸ್ ಸೀಟ್ 7:3 ಬ್ರಾಸ್ ಆದ್ರೆ, ಬ್ರಾಸ್ ಅಂದ್ರೆ ಇಟ್ ಇಸ್ ಅನ್ ಅಲ್ಲ, ಸೊ ಅಲ್ಲಿ ಥಿಕ್ನೆಸ್ ಇಂಟು 0 to 1. ಅಲ್ಯೂಮಿನಿಯಂ ಸೀಟ್ ಆದ್ರೆ ಥಿಕ್ನೆಸ್ ಟು 0 to 1. ಡ್ಯುರಾಲಿಯಂ ಸಾಫ್ಟ್ ಆದ್ರೆ ಥಿಕ್ನೆಸ್ ಇಂಟು 1 to 2.5. ಡ್ಯುರಾಲಿಯಂ ಹಾರ್ಡ್ ಆದ್ರೆ ದಟ್ ಇಸ್ ಥಿಕ್ನೆಸ್ ಇಂಟು 2 to 4 mm. ಥಿಕ್ನೆಸ್ ಜೊತೆಗೆ ಮಲ್ಟಿಪ್ಲೈ ಮಾಡಬೇಕು. ಅದನ್ನ ನಾವೆಂತ ಕರಿತೀವಿ? ಲೀಸ್ಟ್ ಬೆಂಡ್ ರೇಡಿಯಸ್. ಯಾತಕ್ಕೆ ಲೀಸ್ಟ್ ಬೆಂಡ್ ರೇಡಿಯಸ್ ಅನ್ನ ನಾವು ಕೊಡ್ಬೇಕು? ಲೀಸ್ಟ್ ಬೆಂಡ್ ರೇಡಿಯೇಷನ್ ನಾವು ಕೊಟ್ಟಿಲ್ಲ ಅಂದ್ರೆ ತರಬೇತಿದಾದರೆ
ನಾವು ಸೀಟ್ ಅನ್ನ ಬೆಂಡ್ ಮಾಡುವಾಗ ಎಕ್ಸ್ಟರ್ನಲ್ ರೇಡಿಯಸ್ ನಲ್ಲಿ ಏನಾಗುತ್ತೆ, ಕ್ರ್ಯಾಕ್ ಫಾರ್ಮೇಶನ್ಸ್ ಆಗುತ್ತೆ. ಹಾಗಾಗಿ ವಿ ಕ್ಯಾನ್ ಗಿವ್ ಮಿನಿಮಮ್ ರೇಡಿಯಸ್. ಸೊ ದಿಸ್ ಇಸ್ ದ ಸ್ಟ್ಯಾಂಡರ್ಡ್ ಚಾರ್ಟ್ ಫಾರ್ ಲೀಸ್ಟ್ ಬೆಂಡ್ ರೇಡಿಯಸ್. ಸೊ ಇಲ್ಲಿ ಟಿ ಅಂದ್ರೆ ನಿಮಗೆ ಹೇಳಿದೆ ನಾನು, ಥಿಕ್ನೆಸ್ ಆಫ್ ದಿ ಸೀಟ್. ಇದ್ರ ಜೊತೆಗೆ ಇನ್ನೊಂದು ಟರ್ಮ್ ಬರುತ್ತೆ, ಬೆಂಡ್ ರೇಡಿಯಸ್, ಲೀಸ್ಟ್ ಬೆಂಡ್ ರೇಡಿಯಸ್, ನ್ಯೂಟ್ರಲ್ ಲೈನ್. These are all the terms used in sheet metal bending process. Now come to the spring back. ಅಂದ್ರೆ ಈಗ ಒಂದು ಸೀಟ್ ಅನ್ನ, ಮೆಟಲ್ ಸೀಟ್ ಅನ್ನ ನೀವು ಈಗ ಬೆಂಡ್ ಮಾಡಿ ಬಿಟ್ರೆ, ಈಗ ಫೋರ್ಸ್ ಅನ್ನ ನೀವು ರಿಲೀಸ್ ಮಾಡಿದ ತಕ್ಷಣ ಏನಾಗುತ್ತೆ, ಅದು ಮತ್ತೆ ಒಂದು ಸ್ವಲ್ಪ ಈಗ ಹೋಗುತ್ತೆ, ಸ್ವಲ್ಪ ಈಗಿದ್ದು ನೀವು ಬಿಟ್ಟ ತಕ್ಷಣ ಫೋರ್ಸ್ ಅನ್ನ ರಿಲೀಸ್ ಮಾಡಿದ ತಕ್ಷಣ ಹೀಗೆ. ಅದನ್ನ ನಾವೇನಂತ ಕರಿತೀವಿ, ಸ್ಪ್ರಿಂಗ್ ಬ್ಯಾಕ್ ಅಂತ ಕರಿತೀವಿ. ಯಾವ ರೀತಿ ನೀವು ಸ್ಪ್ರಿಂಗ್ ಅನ್ನ ಹಿಂಗೆ ಕಂಪ್ರೆಸ್ ಮಾಡಿ ಬಿಟ್ಟ ತಕ್ಷಣ ಅದೇನಾಗುತ್ತೆ, ವಾಪಸ್ ಬರುತ್ತೋ, ಎಲಾಸ್ಟಿಸಿಟಿ ಪ್ರಾಪರ್ಟಿ ರೀತಿ. ಸೊ ಅದನ್ನು ನಾವಿಲ್ಲಿ ಸ್ಪ್ರಿಂಗ್ ಬ್ಯಾಕ್ ಅಂತ ಕರಿತೀವಿ. ನೋಡೋಣ, when a sheet of steel is bent, if the bending force is removed, a part of the elastic deformations returns to the original state of the material before deformation. This phenomena is called spring back. ನಾನು ಆಗ್ಲೇ ಹೇಳಿದೆ, ಯಾವುದೇ ಒಂದು ಸೀಟ್ ಅನ್ನ ನಾವು ಬೆಂಡ್ ಮಾಡಿದಾಗ ಆ ಬೆಂಡಿಂಗ್ ಫೋರ್ಸ್ ಅನ್ನ ನಾವು ರಿಮೂವ್ ಮಾಡಿದ ನಂತರ ಅದು ಎಲಾಸ್ಟಿಕ್ ಡಿಫಾರ್ಮೇಶನ್ಸ್ ಆಗಿ ಮತ್ತೆ ಅದು ಒರಿಜಿನಲ್ ಪೊಸಿಷನ್ಸ್ಗೆ ಏನಾಗುತ್ತೆ, ವಾಪಸ್ ಹೋಗುತ್ತೆ. ಈ ಒಂದು ಫಿನಾಮಿನನ್ನ, ಈ ಒಂದು ಸಂದರ್ಭವನ್ನು ನಾವೇನಂತ ಕರಿತೀವಿ, ಸ್ಪ್ರಿಂಗ್ ಬ್ಯಾಕ್ ಅಂತ ನಾವು ಕರಿತೀವಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಒಂದು ಸೀಟ್ ಇದೆ, ಈ ಸೀಟ್ ಅನ್ನ ಬೆಂಡ್ ಮಾಡಿದ್ದಾರೆ, ಬೆಂಡ್ ಮಾಡಿ ಇಲ್ಲಿವರೆಗೆ ತಂದಿದ್ದಾರೆ. ಸೊ ದಟ್ ಇಸ್ ಥೀಟಾ, ಬೆಂಡಿಂಗ್ ಆಂಗಲ್. ಎಗೈನ್ ಅದನ್ನ ರಿಲೀಸ್ ಮಾಡಿದಾಗ ಅದು ಎಲಾಸ್ಟಿಕ್ ಡಿಫಾರ್ಮೇಶನ್ಸ್ ಇಂದ ಬ್ಯಾಕ್ ಹೋಗಿದೆ, ಮತ್ತೆ ವಾಪಸ್ ಇಲ್ಲಿಗೆ ಬಂದಿದೆ. ಸೊ ದಿಸ್ ಇಸ್ ಕಾಲ್ಡ್ ಸ್ಪ್ರಿಂಗ್ ಬ್ಯಾಕ್. ಇಲ್ಲಿ ಥೀಟಾ ಅಂದ್ರೆ ಬೆಂಡಿಂಗ್ ಆಂಗಲ್, ಥೀಟಾ ಡ್ಯಾಶ್ ಅಂದ್ರೆ ಪ್ರೊಡಕ್ಟ್ ಆಂಗಲ್, ಆರ್ ಅಂದ್ರೆ ವರ್ಕಿಂಗ್ ರೇಡಿಯಸ್, ಬಿಗ್, ಸ್ಮಾಲ್ ಆರ್ ಅಂದ್ರೆ ದಟ್ ಇಸ್ ದ ಪರ್ಮನೆಂಟ್ ರೇಡಿಯಸ್. ಸೊ ಸಿ ಅಂದ್ರೆ ದಿಸ್ ಇಸ್ ಕಾಲ್ಡ್, ದಿಸ್ ಇಸ್ ದಿ ಸ್ಪ್ರಿಂಗ್ ಬ್ಯಾಕ್. ಇಲ್ಲಿ ಹೋಗಿರೋದು ಮತ್ತೆ ನೋಡಿ ಇಲ್ಲಿಗೆ ಬಂದಿದೆ. ದಿಸ್ ಇಸ್ ಸ್ಪ್ರಿಂಗ್ ಬ್ಯಾಕ್ ಅಂತ ಅರ್ಥ ಆಯ್ತಲ್ಲ. Now let us come. What are all the factors governing spring back? ಈ ಸ್ಪ್ರಿಂಗ್ ಬ್ಯಾಕ್ ಆಗ್ಲಿಕ್ಕೆ, ಎಲಾಸ್ಟಿಕ್ ಡಿಫಾರ್ಮೇಶನ್ಸ್ ಇಂದ ವಾಪಸ್ ಫೋರ್ಸ್ ಅನ್ನ ರಿಲೀಸ್ ಮಾಡಿದ್ಮೇಲೆ ಹೋಗ್ತಲ್ಲ, ಅದು ಯಾವ್ಯಾವ ಫ್ಯಾಕ್ಟರ್ಸ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಮುಖ್ಯವಾಗುತ್ತೆ ಅಂದ್ರೆ, ಒಂದು ಮೆಟೀರಿಯಲ್ಸ್, ಒಂದು ಥಿಕ್ನೆಸ್ ಆಫ್ ದ ಸೀಟ್, ಇನ್ನೊಂದು ಸಿಸ್ಟಮ್ ಆಫ್ ವರ್ಕಿಂಗ್, ದಟ್ ಮೀನ್ಸ್ ಕೋಲ್ಡ್ ವರ್ಕಿಂಗ್, ಹಾರ್ಡ್ ವರ್ಕಿಂಗ್, ಲೈಕ್ ದಟ್, ಅಂಡ್ ಆಲ್ಸೋ ದ ಬೆಂಡ್ ರೇಡಿಯಸ್ ಅಂಡ್ ಬೆಂಡಿಂಗ್ ಪ್ರೆಷರ್. 5 ಅಂಶಗಳು ಸ್ಪ್ರಿಂಗ್ ಬ್ಯಾಕ್ ನಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಮೆಟೀರಿಯಲ್, ಥಿಕ್ನೆಸ್, ಸಿಸ್ಟಮ್ ಆಫ್ ವರ್ಕಿಂಗ್, ಬೆಂಡ್ ರೇಡಿಯಸ್ ಮತ್ತು ಬೆಂಡಿಂಗ್ ಪ್ರೆಷರ್. It is difficult to calculate the degree of spring back accurately while doing the job. The bending is experimentally done and the pressure is adjusted to have an accurate bend angle after allowing for the spring back. ಈ ಸ್ಪ್ರಿಂಗ್ ಬ್ಯಾಕ್ ಎಷ್ಟು ಡಿಗ್ರಿ ಬರುತ್ತೆ ಅನ್ನೋದನ್ನ ಅಕ್ಯುರೇಟ್ ಆಗಿ ನಾವು ಕ್ಯಾಲ್ಕುಲೇಟ್ ಮಾಡೋದು ಕಷ್ಟ ಸಾಧ್ಯ ಜಾಬ್ ಅನ್ನು ಮಾಡುವಂತ ಸಂದರ್ಭದಲ್ಲಿ. ಓಕೆ, ಸೊ ಹಾಗಾಗಿ ಈ ಅಕ್ಯುರೇಟ್ ಬೆಂಡ್ ಆಂಗಲ್ ನ ನಂತರ ಸ್ಪ್ರಿಂಗ್ ಬ್ಯಾಕ್ ಆಗಿ ಬಂದ ನಂತರ ನಾವೇನ್ ಮಾಡ್ತೀವಿ, ಕ್ಯಾಲ್ಕುಲೇಟ್ ಅನ್ನ ಮಾಡ್ತೀವಿ. ಇನ್ನು ಸೀಟ್ ಮೆಟಲ್ ಬೆಂಡಿಂಗ್ ಡೈರೆಕ್ಷನ್ಸ್ ಆಫ್ ರೋಲಿಂಗ್ ಯಾವ ರೀತಿ ಇದೆ. ಸೀಟ್ ಮೆಟಲ್ ಅನ್ನ ನಿಮಗೆ ಗೊತ್ತಿರೋ ಹಾಗೆ, ಇಟ್ ಈಸ್ ಮೇಡ್ ಬೈ ರೋಲಿಂಗ್ ಅಂಡ್ ಇಗ್ನೋಟ್ between the rotating rolls in a fixed direction is called directions of rolling ಅಂತ ಕರಿತೀವಿ. ನೋಡಿ, ಇಲ್ಲಿ 2 ರೊಟೇಟಿಂಗ್ ರೋಲರ್ಸ್ ಇದೆ. ಇವೆರಡು ರೊಟೇಟಿಂಗ್ ರೋಲರ್ಸ್ ಮಧ್ಯ ಏನಿದೆ, ಸೀಟ್ ಇದೆ. ಇದನ್ನ ಏನ್ ಮಾಡ್ತಾ ಇದೆ, ಈ ರೀತಿ ರೋಲಿಂಗ್ ಅನ್ನ ಮಾಡ್ತಾ ಇದೆ. ಈ ಕಡೆಗೆ ಸೀಟ್ ಏನಾಗ್ತಾ ಇದೆ, ಎಕ್ಸ್ಟೆಂಡ್ ಆಗ್ತಾ ಇದೆ.
ನೋಡಿ ಇಲ್ಲಿ ಈ ಆರೋ ಮಾರ್ಕ್ ಅನ್ನ ತೋರಿಸಿರ್ತಕ್ಕಂಥದ್ದು ಇನ್ ದ ಡೈರೆಕ್ಷನ್ಸ್ ಅಟ್ ರೈಟ್ ಆಂಗಲ್ ಟು ದ ರೋಲಿಂಗ್ ಡೈರೆಕ್ಷನ್, ದಟ್ ಈಸ್ ಇಲಾಂಗೇಶನ್ ಇಸ್ ಸ್ಮಾಲ್. ಈ ಡೈರೆಕ್ಷನ್ ನಲ್ಲಿ ಇನ್ ದ ರೋಲಿಂಗ್ ಡೈರೆಕ್ಷನ್ ಇಲಾಂಗೇಶನ್ ಇಸ್ ಗ್ರೇಟ್. ಈ ಕಡೆ ಹೀಗೆ ಹೇಳಿದಾಗ ಇಲಾಂಗೇಶನ್ಸ್ ಏನಾಗುತ್ತೆ, ಜಾಸ್ತಿ ಇರುತ್ತೆ. ಅಂದ್ರೆ ಡೈರೆಕ್ಷನ್ಸ್ ಆಫ್ ರೋಲಿಂಗ್ ಅಂದ್ರೆ ಏನು ಅಂತ ಕೇಳ್ತಾರೆ ನಿಮ್ಗೆ. ಅಂದ್ರೆ a sheet metal is made by rolling an ignode between the rotating rollers. ಎರಡು rotating rollers ಇದೆ, ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಇನ್ ಫಿಕ್ಸೆಡ್ ಡೈರೆಕ್ಷನ್, ಒಂದು ಫಿಕ್ಸೆಡ್ ಡೈರೆಕ್ಷನ್ಸ್ ನಲ್ಲಿ ಅದು ರೊಟೇಟ್ ಆಗ್ತಾ ಇರುತ್ತೆ. ಇಸ್ ಕಾಲ್ಡ್ ಆಸ್ ಡೈರೆಕ್ಷನ್ಸ್ ಆಫ್ ರೋಲಿಂಗ್ ಅಂತ ನಾವು ಕರಿತೀವಿ. ಈ ಡೈರೆಕ್ಷನ್ಸ್ ಆಫ್ ರೋಲಿಂಗ್ ನಲ್ಲಿ ಈ ಸೀಟ್ ಮೆಟಲ್ ಸಾಫ್ಟ್ ಆಗಿರ್ಬೇಕು. ದಟ್ಸ್ ವೈ ಇಟ್ ಕ್ಯಾನ್ ಬಿ ಅನ್ಇಲ್ಡ್ ಕಂಡೀಷನ್ಸ್. A sheet metal in annealed condition has been cold rolled ಅಂತ. ಕೋಲ್ಡ್ ರೋಲ್ಡ್ ಇದ್ರೆ ಯಥಾಸ್ಥಿತಿಯಲ್ಲಿ ಅದನ್ನ ನಾವೇನ್ ಮಾಡ್ತಕ್ಕಂಥದ್ದು, ಸೀಟ್ ಅನ್ನ ಡ್ರಾ ಮಾಡ್ತಕ್ಕಂಥದ್ದು, ರೋಲಿಂಗ್ ಅನ್ನ ಮಾಡ್ತಕ್ಕಂಥದ್ದು. ಇಟ್ಸ್ ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಸಚ್ ಆಸ್ ಇಲಾಂಗೇಶನ್, tensile strength, etc. are usually little different in the rolling direction than in the direction at right angle to it. ಈ ಸಾಮಾನ್ಯವಾಗಿ ರೋಲಿಂಗ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಏನಿರುತ್ತೆ, ಲೈಕ್ ಟೆನ್ಸೈಲ್ ಸ್ಟ್ರೆಂತ್ ಇರ್ಬೋದು, ಶೀಟ್ ಮೆಟಲ್ ಅನ್ನ ಸಾಫ್ಟ್ ಕಂಡೀಷನ್ಸ್ ನಲ್ಲಿ, ಅಂದ್ರೆ ಶೀಟ್ ಮೆಟಲ್ ಇನ್ ಅನ್ಇಲ್ಡ್ ಕಂಡೀಷನ್ಸ್ ಹ್ಯಾಸ್ ಬೀನ್ ಕೋಲ್ಡ್ ರೋಲ್ಡ್ ನಲ್ಲಿ, ಅನ್ಇಲ್ಡ್ ಕಂಡೀಷನ್ಸ್ ನಲ್ಲಿ ನಾವು ಸೀಟ್ ಮೆಟಲ್ ಅನ್ನ ಏನ್ ಮಾಡ್ತೀವಿ, ಡೈರೆಕ್ಷನ್ಸ್ ಆಫ್ ರೋಲಿಂಗ್ ಮಾಡ್ತೀವಿ. ಆದ್ರೆ ಇಲ್ಲಿ ಸಮ್ ಮೆಕ್ಯಾನಿಕಲ್ ಪ್ರಾಪರ್ಟೀಸ್, ಅದರಲ್ಲಿ ಟೆನ್ಸೈಲ್ ಸ್ಟ್ರೆಂತ್, ಈ ರೀತಿ ಹಾರ್ಡ್ನೆಸ್, ಇಲಾಂಗೇಷನ್ಸ್ ಇವೇನಿರುತ್ತೆ ಸ್ವಲ್ಪ ಡಿಫರೆಂಟ್ ಇರುತ್ತೆ ರೋಲಿಂಗ್ ಮಾಡುವಂತಹ ಸಂದರ್ಭದಲ್ಲಿ. ಇನ್ ದ ರೋಲಿಂಗ್ ಡೈರೆಕ್ಷನ್, ಯಾವಾಗ ಎಂತ ಸಂದರ್ಭದಲ್ಲಿ ಇದೆ, ಇನ್ ದ ಡೈರೆಕ್ಷನ್ಸ್ ಅಟ್ ರೈಟ್ ಆಂಗಲ್, ಯಾವಾಗ ಲಂಬವಾಗಿ ಅದನ್ನು ನಾವು ರೋಲಿಂಗ್ ಅನ್ನ ಮಾಡ್ತಾ ಇರ್ತೀವೋ ಅಂತ ಸಂದರ್ಭದಲ್ಲಿ ಈ ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಸ್ವಲ್ಪ ವೇರಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದ ಪ್ರಾಪರ್ಟೀಸ್ ಆಫ್ ಸೀಟ್ ಮೆಟಲ್ ವೆರಿ ಡಿಪೆಂಡಿಂಗ್ ಆನ್ ದ ರೋಲಿಂಗ್ ಡೈರೆಕ್ಷನ್ ಆಫ್ ದ ಸೀಟ್ ಮೆಟಲ್ ಇಸ್ ಕಾಲ್ಡ್ ಡೈರೆಕ್ಷನಲಿಟಿ. ಈ ರೋಲಿಂಗ್ ಡೈರೆಕ್ಷನ್ಸ್ಗೆ ತಕ್ಕಂತೆ ಮೆಕ್ಯಾನಿಕಲ್ ಪ್ರಾಪರ್ಟೀಸ್ ಏನ್ ಚೇಂಜ್ ಆಗುತ್ತೋ ಅದನ್ನ ನಾವೇನಂತ ಕರಿತೀವಿ, ಡೈರೆಕ್ಷನಲಿಟಿ ಅಂತ ಕರಿತೀವಿ. ಡೈರೆಕ್ಷನ್ ಆಫ್ ರೋಲಿಂಗ್, ಇಟ್ ವಿಲ್ ಬಿ ಚೇಂಜಸ್ ಅಕಾರ್ಡಿಂಗ್ ಟು ದಿ ರೋಲಿಂಗ್ ಡೈರೆಕ್ಷನ್ಸ್. ಫಾರ್ ಎಕ್ಸಾಂಪಲ್, ರೈಟ್ ಆಂಗಲ್ ಟು ದಿ ರೋಲಿಂಗ್ ಡೈರೆಕ್ಷನ್ಸ್ ಆರ್ ಪ್ಯಾರಲಲ್ ಟು ದಿ ರೋಲಿಂಗ್ ಡೈರೆಕ್ಷನ್ಸ್. ಈ ಮೆಕ್ಯಾನಿಕಲ್ ಪ್ರಾಪರ್ಟಿ ವೇರಿ ಆಗ್ತಕ್ಕಂಥದ್ದು ಡಿಪೆಂಡ್ಸ್ ಅಪಾನ್ ದಿ ರೋಲಿಂಗ್ ಡೈರೆಕ್ಷನ್. ಅದನ್ನ ನಾವೇನಂತ ಕರಿತೀವಿ, ಡೈರೆಕ್ಷನಲಿಟಿ ಅಂತ ನಾವು ಕರಿತೀವಿ. ಸೊ ಇದು ರೋಲಿಂಗ್ ಡೈರೆಕ್ಷನ್ಸ್ ಆಯ್ತು. ನಾವು ಕಮ್ ಟು ದಿ ಬೆಂಡಿಂಗ್ ಅಂದ್ರೆ ಏನು, ಯಾವ ರೀತಿ ಬೆಂಡ್ ಅನ್ನ ಮಾಡ್ತಾರೆ. ಸೊ ದ ಡೈರೆಕ್ಷನಲಿಟಿ, ರೋಲಿಂಗ್ ಡೈರೆಕ್ಷನ್ ಆಸ್ ಎಫೆಕ್ಟ್ ಆನ್ ಬೋತ್ ಕ್ರ್ಯಾಕಿಂಗ್ ಅಂಡ್ ಸ್ಪ್ರಿಂಗ್ ಬ್ಯಾಕ್. ಈ ರೋಲಿಂಗ್ ಅನ್ನ ಮಾಡುವಂತಹ ಸಂದರ್ಭದಲ್ಲಿ ಅದು ಎಫೆಕ್ಟ್ ಆಗುತ್ತೆ. ದಟ್ ಮೀನ್ಸ್ ದಿಸ್ ಡೈರೆಕ್ಷನಲಿಟಿ ಕ್ಯಾನ್ ಬಿ ಎಫೆಕ್ಟೆಡ್ ಬೈ ಬೋತ್ ಕ್ರ್ಯಾಕ್ ಆಗ್ತಕ್ಕಂಥದ್ದು ಹೆಡ್ಸ್ ಅಲ್ಲಿ, ಮತ್ತೆ ಸ್ಪ್ರಿಂಗ್ ಬ್ಯಾಕ್ ಆಗ್ತಕ್ಕಂಥದ್ದು. ಸೊ ಕ್ರ್ಯಾಕ್ಸ್ ಆರ್ ಬೌಂಡೆಡ್ ಟು ಅಕ್ಕರ್ ಇಫ್ ದ ಬೆಂಡಿಂಗ್ ಲೈನ್ಸ್ ಇಸ್ ಅಲಾಂಗ್ ಟು ದ ಡೈರೆಕ್ಷನ್ ಆಫ್ ರೋಲಿಂಗ್. ಕ್ರ್ಯಾಕ್ ಯಾವ್ದಾಗುತ್ತೆ, ಈ ಬೆಂಡಿಂಗ್ ಲೈನ್ ಹೀಗೆ ನೇರವಾಗಿದ್ದಾಗ. ಇಫ್ ದ ಬೆಂಡಿಂಗ್ ಲೈನ್ ಇಸ್ along the crack happen ಆಗುತ್ತೆ. The bend line should be at right angle or at least 45 degree to the directions of rolling. ಸಾಮಾನ್ಯವಾಗಿ ಬೆಂಡ್ ಲೈನ್ ಏನಿದೆ ಇದು ಅಟ್ ಲೀಸ್ಟ್ 45 ಡಿಗ್ರಿ ಇದ್ರೆ ಅಲ್ಲಿ ಕ್ರ್ಯಾಕ್ ಆಗೋದನ್ನ ನಾವೇನ್ ಮಾಡ್ಬೋದು, ಅವಾಯ್ಡ್ ಮಾಡ್ಬೋದು. The seat bend with the bend radius approximate to the least bend radius of the material. ಈ ಲೀಸ್ಟ್ ಬೆಂಡ್ ರೇಡಿಯಸ್ ಕ್ರ್ಯಾಕ್ ಅನ್ನ ನಾವು ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹಿಂದೆ ನಾನು
ತೋರಿಸಿದೀನಿ. ಅದು ಎಷ್ಟಿರ್ಬೇಕು ರೇಡಿಯಸ್, ಲೀಸ್ಟ್ ಬೆಂಡ್ ರೇಡಿಯಸ್, ಮಿನಿಮಮ್ ರೇಡಿಯಸ್ ಎಷ್ಟಿರ್ಬೇಕು ಅಂತ ತಿಳ್ಕೊಂಡಿದೀವಿ. ಸೊ ದಿಸ್ ಈಸ್ ಡೈರೆಕ್ಷನ್ಸ್ ಆಫ್ ರೋಲ್, ಅಂದ್ರೆ ರೋಲಿಂಗ್ ಡೈರೆಕ್ಷನ್ಸ್ ಅಂತ ಕರಿತೀವಿ. ಇಲ್ಲಿ ಬೆಂಡ್ ಲೈನ್ ಯಾವ ನ್ಯಾರಕ್ಕೆ ಬೆಂಡ್ ಮಾಡಬೇಕು ಅಂತ ಇದೆ. ದಿಸ್ ಈಸ್ ಅನ್ಅಕ್ಸೆಪ್ಟಬಲ್, ದಿಸ್ ಈಸ್ ಅಕ್ಸೆಪ್ಟಬಲ್, ದಿಸ್ ಈಸ್ ಬೆಂಡ್ ಲೈನ್ ಅಕ್ಸೆಪ್ಟಬಲ್. ಅಂದ್ರೆ ರೋಲಿಂಗ್ ಡೈರೆಕ್ಷನ್ ಅಂಡ್ ಬೆಂಡ್ ಸಂಬಂಧಪಟ್ಟ ಹಾಗೆ ಈ ಒಂದು ಟರ್ಮ್ ಏನಿದೆ, ಡೈರೆಕ್ಷನಾಲಿಟಿ ಮತ್ತೆ ಬೆಂಡ್ ರೇಡಿಯಸ್, ಕ್ರ್ಯಾಕ್ ಅನ್ನ ಅವಾಯ್ಡ್ ಮಾಡೋದು, ಪ್ರಿವೆಂಟ್ ಮಾಡೋದು, ಇಟ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್. ಈ ಎಫೆಕ್ಟ್ ಆನ್ ದ ಕಟ್ ಎಡ್ಜ್ ಅಂದ್ರೆ ದ ಸೀಟ್ ಮೆಟಲ್ ಯೂಸ್ಡ್ ಫಾರ್ ಬೆಂಡಿಂಗ್ ಇಸ್ ಕಟ್ ಬೈ ಹ್ಯಾಂಡ್ ಸಿಯರ್ಸ್ ಅಥವಾ ಸಿಯರಿಂಗ್ ಮಷಿನ್ಸ್ ಆರ್ ಪ್ರೆಸ್ ಬ್ಲಾಂಕಿಂಗ್ ಅಂತ ಕರಿತೀವಿ. ಅಂದ್ರೆ ಸೀಟ್ ಮೆಟಲ್ ಅನ್ನ ನಾವು ಕಟ್ ಮಾಡುವಂತ ಸಂದರ್ಭದಲ್ಲಿ ಯಾವ್ದ್ರಲ್ಲಿ ಕಟ್ ಮಾಡ್ತೀವಿ? ಹ್ಯಾಂಡ್ ಸಿಯರ್ ಅನ್ನ ಯೂಸ್ ಮಾಡ್ತೀವಿ, ಅಥವಾ ಸಿಯರಿಂಗ್ ಮಷಿನ್ಸ್ ಅನ್ನ ನಾವು ಬಳಸ್ತೀವಿ, ಅಥವಾ ಪ್ರೆಸ್ ಮೆಷಿನ್ ಅನ್ನ ನಾವು ಬಳಸ್ತೀವಿ. ಏನ್ ಮಾಡ್ಲಿಕ್ಕೆ? ಸೀಟ್ ಅನ್ನ ಕಟ್ ಮಾಡ್ಲಿಕ್ಕೆ. The cut edge, and that means seared edge, will have a burst and a crack may start from the burst during bend. ಕಟ್ ಎಡ್ಜ್ ಅಲ್ಲಿ ಏನಿರುತ್ತೆ? ಬರ್ಸ್ ಇರುತ್ತೆ. ನಿಮಗೆ ಗೊತ್ತು, ನೀವು ಸೀಟ್ ಮೆಟಲ್ ಅನ್ನ ಕಟ್ ಮಾಡುವಾಗ ಅಬ್ಸರ್ವ್ ಮಾಡಿ, ಬರ್ಸ್ ಇರುತ್ತೆ. ಕೆಲವು ಸಂದರ್ಭದಲ್ಲಿ ಕ್ರ್ಯಾಕ್ ಆಗಿರುತ್ತೆ ಬೆಂಡಿಂಗ್ ಅನ್ನ ಮಾಡುವಂತ ಸಂದರ್ಭದಲ್ಲಿ. ಹಾಗಾಗಿ ಟು ಅವಾಯ್ಡ್ ಕ್ರ್ಯಾಕ್ಸ್ ದ ಬರ್ಸ್ ಸೈಡ್ ಶುಡ್ ಬಿ ಟೇಕನ್ ಇನ್ಸೈಡ್ ದ ಬೆಂಡಿಂಗ್. ಈ ಕ್ರ್ಯಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಬರ್ಸ್ ಸೈಡ್ ಅನ್ನ ನಾವೇನ್ ಮಾಡ್ತೀವಿ? ಇನ್ಸೈಡ್ ಗೆ ನಾವು ಬೆಂಡ್ ಮಾಡೋದ್ರ ಮೂಲಕ ಕ್ರ್ಯಾಕ್ ಅನ್ನ ನಾವು ಅವಾಯ್ಡ್ ಮಾಡ್ತೀವಿ. ದ ಬರ್ಸ್ ಶುಡ್ ಬಿ ರಿಮೂವ್ಡ್ ಬಿಫೋರ್ ಬೆಂಡಿಂಗ್ ಬೈ ಫೈಲಿಂಗ್. ಹಾಗಾಗಿ ಏನ್ ಮಾಡ್ತೀವಿ ನಾವು? ಈ ಬರ್ಸ್ ಅನ್ನ ಬೆಂಡಿಂಗ್ ಮಾಡೋಕೆ ಮೊದಲೇ ಏನ್ ಮಾಡ್ಬಿಡ್ಬೇಕು? ರಿಮೂವ್ ಮಾಡ್ಬೇಕು. ಸೊ ದಟ್ ಈಸ್ ಬೆಸ್ಟ್. ಅದರಿಂದ ಕ್ರ್ಯಾಕ್ ಅನ್ನ ನಾವೇನ್ ಮಾಡ್ಬೋದು? ಅವಾಯ್ಡ್ ಮಾಡ್ಬೋದು. ಸೊ ನೋಡಿ, ಈಗ ನೀವು ಸಿಯರ್ ಅಪ್ ಮಾಡಿದಿರಿ ಹೆಡ್ಜಸ್ ಅನ್ನ. ಸಿಯರ್ ಅಪ್ ಮಾಡಿದಾಗ ಏನಾಗಿದೆ? ಸಿಯರ್ ಡ್ರಾಪ್ ಆಗಿದೆ, ಅಥವಾ ಈ ರೀತಿ ಬರ್ ಫಾರ್ಮೇಶನ್ ಆಗುತ್ತೆ. ಸೊ ಈಗ ನೀವು ಏನಾದ್ರು ಕಟ್ ಮಾಡಿದ್ರೆ ನೋಡಿ, ಇಲ್ಲೆಲ್ಲ ಬರ್ಸ್ ಇದೆ, ಸೈಡ್ ನಲ್ಲಿ ಎಲ್ಲ ಬರ್ಸ್ ಇದೆ. ಸೊ ಬರ್ಸ್ ಇರೋದ್ರಿಂದ ಏನಾಗಿದೆ? ಈ ಕಟ್ ಎಡ್ಜ್ ನಲ್ಲಿ ಇಲ್ಲಿ ಕ್ರ್ಯಾಕ್ ಏನಾಗಿದೆ? ಫಾರ್ಮೇಶನ್ಸ್ ಆಗಿದೆ. ಇದನ್ನ ನೀವು ಅವಾಯ್ಡ್ ಮಾಡಬೇಕು ಅಂದ್ರೆ ಈ ಬರ್ಸ್ ಇರೋದನ್ನ ಇನ್ಸೈಡ್ ಎಡ್ಜ್ಗೆ ಫೋಲ್ಡ್ ಮಾಡಬೇಕು, ಬೆಂಡ್ ಮಾಡಬೇಕು. ಅಥವಾ ಕಟ್ ಮಾಡಿದ ನಂತರ, ಸಿಯರ್ ಅಪ್ ಮಾಡಿದ ನಂತರ ಫೈಲ್ ಅನ್ನ ತೆಗೆದುಕೊಂಡು ಎಲ್ಲ ಬರ್ಸ್ ಅನ್ನ ಏನ್ ಮಾಡ್ಬೇಕು? ನೀವು ರಿಮೂವ್ ಮಾಡಬೇಕು. ಸೊ ದಟ್ ಈಸ್ ದ ಸೇಫೆಸ್ಟ್ ವೇ ಟು ಅವಾಯ್ಡ್ ಕ್ರ್ಯಾಕ್ಸ್ ವೈಲ್ ಬೆಂಡಿಂಗ್ occurred due to the effect of the cut edge. ಇನ್ನೊಂದು ಕ್ರ್ಯಾಕ್ ಸ್ಟಾಪ್ ಹೋಲ್ ಅಂತ ಮಾಡ್ತೀವಿ. ಇಲ್ಲಿ ನಾವು ಸೀಟ್ ಮೆಟಲ್ ಬೆಂಡಿಂಗ್ ಪ್ರೋಸೆಸ್ ನಲ್ಲಿ when the seat is bent at right angle in two directions, a crack may develop from the meeting point of the bend. ನಾವು ರೈಟ್ ಆಂಗಲ್ ಡೈರೆಕ್ಷನ್ಸ್ ಗೆ ಸೀಟ್ ಅನ್ನ, ಈ ಬಾಕ್ಸ್ ರೈಟ್ ಆಂಗಲ್ ಸ್ಕ್ವೇರ್ ಟೈಪ್ಗೆ ನಾವೇನಾದ್ರೂ ಬೆಂಡ್ ಮಾಡುವಂತ ಸಂದರ್ಭದಲ್ಲಿ ಏನಾಗುತ್ತೆ? ಆ ಕಾರ್ನರ್ ಅಲ್ಲಿ ಕ್ರ್ಯಾಕ್ ಆಗೋಗುತ್ತೆ. ನೋಡಿ, ಇಲ್ಲಿ ಕ್ರ್ಯಾಕ್ ಮೇ ಹಕ್ಕರ್ ಫ್ರಮ್ ದ ಬರ್. ನೋಡಿ, ಇಲ್ಲಿ ಬರ್ ಇರೋದ್ರಿಂದ ಇಲ್ಲಿ ಈ ರೀತಿ ಕ್ರ್ಯಾಕ್ ಬಂದ್ಬಿಡುತ್ತೆ. ಇದನ್ನ ಬೆಂಡ್ ಮಾಡುವಂತ ಸಂದರ್ಭದಲ್ಲಿ ಈ ಕ್ರ್ಯಾಕ್ ಅನ್ನ ನಾವು ಅವಾಯ್ಡ್ ಮಾಡ್ಬೇಕಾದ್ರೆ ಇಲ್ಲೊಂದು ರಿಲೀಫ್ ಹೋಲ್ ತರ ಆಗ್ತಿದೆ. ದಟ್ ಇಸ್ ಕಾಲ್ಡ್ ಕ್ರ್ಯಾಕ್ ಸ್ಟಾಪ್ ಹೋಲ್ ಅಂತ ಕರಿತೀವಿ. ಸೊ ಟು ಅರೆಸ್ಟ್ ದಿ ಕ್ರ್ಯಾಕ್, ಆ ರೀತಿ ಕ್ರ್ಯಾಕ್ ಆಗೋದನ್ನ ತಪ್ಪಿಸ್ಲಿಕ್ಕೆ ಬೆಂಡ್ ಮಾಡಿದಾಗ a small hole to be made at the meeting point of the bending. ಎಲ್ಲಿ ಬೆಂಡ್ ಮಾಡ್ತೀವೋ ಆ ಮೀಟಿಂಗ್ ಪಾಯಿಂಟ್ ನಲ್ಲಿ ಒಂದು ಸಣ್ಣ ಹೋಲ್ ಅನ್ನು ನಾವು ಪಂಚ್ ಮಾಡೋದ್ರ ಮೂಲಕ, ಡ್ರಿಲ್ ಮಾಡೋದ್ರ ಮೂಲಕ ನಾವು ಮಾಡ್ತೀವಿ. ದಿ ಸ್ಮಾಲ್ ಹೋಲ್ ಇಸ್ ಕಾಲ್ಡ್ ಕ್ರ್ಯಾಕ್ ಸ್ಟಾಪ್ ಹೋಲ್ ಅಂತ ಕರಿತೀವಿ. ನೋಡಿ, ಈ ರೀತಿ ನೋಡಿ ಒಂದು ಸ್ಮಾಲ್ ಹೋಲ್ ಮಾಡಿದೀವಲ್ವಾ, ಈ ರೀತಿ ಫೋಲ್ಡಿಂಗ್ ಅಥವಾ ಬೆಂಡಿಂಗ್ ಅನ್ನ ಮಾಡೋ ಸಂದರ್ಭದಲ್ಲಿ ಈ ಸ್ಮಾಲ್ ಹೋಲ್ ಅನ್ನ ನಾವೇನಂತ ಕರಿತೀವಿ? ಕ್ರ್ಯಾಕ್ ಸ್ಟಾಪ್. ಯಾತಕ್ಕೆ ಈ ಹೋಲ್ ಅನ್ನು ಮಾಡ್ತೀವಿ? ಟು ಅವಾಯ್ಡ್ ಕ್ರ್ಯಾಕ್ ವೈಲ್ ಬೆಂಡಿಂಗ್. ಈ ಕಾರ್ನರ್ ಮೀಟಿಂಗ್ ಆಗುತ್ತಲ್ಲ ಅಂತ ಕಡೆ ಈ ರೀತಿಯಾದಂತ ಒಂದು ಸಣ್ಣ ಹೋಲ್ ಅನ್ನು ನಾವೇನ್ ಮಾಡ್ತೀವಿ? ಮಾಡ್ಕೊತೀವಿ. ಈ ಕ್ರ್ಯಾಕ್ ಆಗೋದನ್ನ ಅವಾಯ್ಡ್ ಮಾಡ್ತೀವಿ. ದಿ ಸ್ಮಾಲ್ ಹೋಲ್ ಇಸ್ ಕಾಲ್ಡ್ ಕ್ರ್ಯಾಕ್ ಸ್ಟಾಪ್ ಹೋಲ್ ಅಂಡ್ ದ ಸೈಜ್ ಆಫ್ ದ ಕ್ರ್ಯಾಕ್ ಸ್ಟಾಪ್ ಹೋಲ್ ಎಷ್ಟಿರಬೇಕು? ನೋಡಿ, ಥಿಕ್ನೆಸ್ ಆಫ್ ದ ಸೀಟ್ 0.3 to 0.6 ಇದ್ರೆ ಡಯಾ ಎಷ್ಟಿರಬೇಕು? ಹೋಲ್ದು 2 mm. 0.6 ಇಂದ 1.6 ಇದ್ರೆ ಹೋಲ್ ಸೈಜು 3 ಇರಬೇಕು. 1.6 ಇಂದ 2.5 ಇದ್ರೆ ಹೋಲ್ ಸೈಜು 4 ಇರಬೇಕು. ಇದು ನಿಯಮ ಕ್ರ್ಯಾಕ್ ಸ್ಟಾಪ್ ಹೋಲ್ ಅನ್ನು ಮಾಡ್ತಕ್ಕಂಥ. ನಾವು ಲೆಟ್ ಅಸ್ ಕಮ್ ಟು ದಿ ಡೆವಲಪ್ಮೆಂಟ್ ಪ್ಯಾಟರ್ನ್.
ಈಗ ನೀವು ಫನಲ್ ಅನ್ನ ಡೆವಲಪ್ಮೆಂಟ್ ಮಾಡಿದ್ದೀರಿ, ಸಿಲಿಂಡರ್ ನ ಡೆವಲಪ್ಮೆಂಟ್ ಮಾಡಿಸಿದೀನಿ, ಮತ್ತೆ ಟ್ರೇ ಎಲ್ಲ ಡೆವಲಪ್ಮೆಂಟ್ಸ್ ಅನ್ನ ನಾವು ಮಾಡಿದೀವಿ. ಈ ಡೆವಲಪ್ಮೆಂಟ್ ಪ್ಯಾಟರ್ನ್ ದಟ್ ಮೀನ್ಸ್ ಲೇಔಟ್ ಅನ್ನ ಮಾಡ್ತಕ್ಕಂಥದ್ದು ಈಗಾಗಲೇ ನಿಮ್ಗೆ ಗೊತ್ತು. ನಾವು ಪ್ರಾಕ್ಟಿಕಲ್ ನಲ್ಲಿ ಸೀಟ್ ಮೆಟ್ ನಲ್ಲಿ ಈ ಡೆವಲಪ್ಮೆಂಟ್ಸ್ ಅನ್ನ ಮಾಡ್ಲಿಕ್ಕೆ ನೇರವಾಗಿ ನಾವೇನ್ ಮಾಡ್ತೀವಿ, ಪೇಪರ್ ಮೇಲೂ ವರ್ಕೌಟ್ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ನೇರವಾಗಿ ಏನು ಡ್ರಾಯಿಂಗ್ಸ್ ಇದೆ ಅದನ್ನ ಸೀಟ್ ಮೇಲೆ ನಾವೇನ್ ಮಾಡ್ತೀವಿ, ಮಾರ್ಕಿಂಗ್ ನ ಲೇಔಟ್ ಅನ್ನ ಮಾಡಿ ಕಟ್ ಮಾಡ್ತೀವಿ. ಅದು ಕೂಡ ಮಾಡಿದಿರಿ. ಸೊ ನೋಡೋಣ ಯಾವ್ಯಾವ ರೀತಿ ಪ್ಯಾಟರ್ನ್ಸ್ ಇದೆ. ಪ್ಯಾಟ್ರನ್ ಅಂದ್ರೆ ದ ಪ್ಯಾಟ್ರನ್ ಇಸ್ ಎ ಪೀಸ್ ಆಫ್ ಮೆಟೀರಿಯಲ್ ವಿಚ್ ಇಸ್ ಕಟ್ to the exact size and shape to form the desired object. ಈಗ ಯಾವುದೋ ಒಂದು ಆಬ್ಜೆಕ್ಟ್ ಅನ್ನ ಮಾಡಬೇಕು, ಒಂದು ಪ್ಯಾನಲ್ ಅನ್ನ ಮಾಡಬೇಕು, ಅಥವಾ ಒಂದು ಸಿಲಿಂಡರ್ ಅನ್ನ ಮಾಡಬೇಕು, ಅಥವಾ ಒಂದು ಟೇಪರ್ ಆರ್ಟಿಕಲ್ ಅನ್ನ ಮಾಡಬೇಕು. ಅದನ್ನ ಮಾಡಬೇಕಾದ್ರೆ ನಮ್ಗೆ ಒಂದು ಎಕ್ಸಾಕ್ಟ್ ಸೈಜ್ ಬೇಕಾಗುತ್ತೆ. ಎಷ್ಟು ಬೇಕು, ಬೆಂಡಿಂಗ್ ಅಲವೆನ್ಸು, ಫೋಲ್ಡಿಂಗ್ ಅಲವೆನ್ಸು, ಜಾಯಿನಿಂಗ್ ಅಲವೆನ್ಸು, ಆ ಜಾಯಿನ್ ಆಗ್ಲಿಕ್ಕೆ ಬಿಡ್ತಕ್ಕಂಥ ಮೆಟೀರಿಯಲ್ಸ್, ಫೋಲ್ಡಿಂಗ್ ಮಾಡ್ಬೇಕಾದ್ರೆ ಎಷ್ಟು ಅನ್ನ ಫೋಲ್ಡ್ ಮಾಡಬೇಕು, ಇದೆಲ್ಲವನ್ನ ನಾವೇನ್ ಮಾಡ್ಬೇಕು, ಮೊದಲೇ ಡಿಸೈಡ್ ಮಾಡ್ಬೇಕು. ಎಕ್ಸಾಕ್ಟ್ ಸೈಜ್ ಮತ್ತೆ ಸೇಪ್ ಬರ್ಲಿಕ್ಕೆ ಆ ಒಂದು ಆಬ್ಜೆಕ್ಟ್ ಫಾರ್ಮ್ ಆಗ್ಬೇಕಾದ್ರೆ ಪ್ಯಾಟರ್ನ್ ಅನ್ನ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ದ ಪ್ಯಾಟರ್ನ್ ಮೇ ಬಿ ಡ್ರಾನ್ ಆನ್ ಎ ಪೇಪರ್. ಎಕ್ಸಾಕ್ಟ್ ಸೈಜ್ ಸೇಪ್ ಅನ್ನ ತರಲಿಕ್ಕೆ ನಾವೇನ್ ಮಾಡ್ತೀವಿ, ಲೇಔಟ್ ಮಾಡ್ಬೇಕು. ಅದನ್ನ ಎಲ್ಲಿ ಡ್ರಾ ಮಾಡ್ತೀವಿ ನಾವು, ಫಸ್ಟ್ ಒಂದು ಪೇಪರ್ ಮೇಲೆ ಡ್ರಾ ಮಾಡಿ ನೋಡ್ಕೊಂಡು ದಟ್ ಡೈಮೆನ್ಷನ್ ಕ್ಯಾನ್ ಬಿ ಟ್ರಾನ್ಸ್ಫರ್ ಟು ದ ಸೀಟ್ ಮೆಟಲ್. ನೀವೆಲ್ಲ ಗೊತ್ತು, ಈಗ ಆಲ್ರೆಡಿ ನೇರವಾಗಿ ಅದೇ ಒಂದು ಪೇಪರ್ ಮೇಲೆ ಎಕ್ಸಾಕ್ಟ್ ಡ್ರಾಯಿಂಗ್ ಅನ್ನ ಮಾಡಿ ಅದನ್ನೇ ನೇರವಾಗಿ ಸೀಟಿಗೆ ನಾವೇನ್ ಮಾಡ್ತೀವಿ, ಟ್ರಾನ್ಸ್ಫರ್ ಅನ್ನ ಮಾಡ್ತಾ ಇದೀವಿ ಈ ಪ್ಯಾಟರ್ನ್ ಡೆವಲಪ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಹೌದಾ, ಈಗ ನೀವು ಕೆಲವನ್ನ ಹಾಗೆ ಮಾಡಿದ್ದೀರಿ, ಕೆಲವನ್ನ ಫಸ್ಟ್ ಪ್ರಾರಂಭದಲ್ಲಿ ಪೇಪರ್ ಅಲ್ಲಿ ಮಾಡಿ ಅದನ್ನ ಅಂಟಿಸ್ಕೊಂಡು ಕಟ್ ಮಾಡಿ ಸೇಪ್ ಅನ್ನ ತಂದಿದ್ದೀರಿ ಆಬ್ಜೆಕ್ಟ್ ಅನ್ನ. ಸೊ ನಂತರ ಏನ್ ಮಾಡಿದ್ರಿ, ಸೀಟ್ ಮೇಲೆ ಮಾರ್ಕ್ ಮಾಡೋದನ್ನ ಕಲ್ತ್ಕೊಂಡ್ರಿ. ಸೊ however experienced skilled sheet metal worker tinsmith do pattern layouts directly on the sheet metal. ನೇರವಾಗಿ ಸೀಟ್ ಮೆಟಲ್ ಅಲ್ಲೇ ಪ್ಯಾಟರ್ನ್ ಅನ್ನ ಮಾಡಬಹುದು. ಅಲ್ಲೇ ಒಂದು ಕರೆಕ್ಟ್ ಸೇಪ್ ಆಫ್ ದಿ ಆಬ್ಜೆಕ್ಟ್ ಎಷ್ಟು ಮೆಟೀರಿಯಲ್ ಬೇಕು ಅಷ್ಟು ಲೇಔಟ್ ಅನ್ನ ಅವನು ಅಲ್ಲೇ ವರ್ಕ್ ಅನ್ನ ಮಾಡಿ ಮುಗಿಸಬಹುದು. ಇನ್ನು ಲೇಔಟ್ ಅಂದ್ರೆ ಗೊತ್ತು, ಇಟ್ ಇಸ್ ದ ಮೆಥಡ್ ಆಫ್ ಡೆವಲಪಿಂಗ್ ದ ಲೈನ್ಸ್ ಅಂಡ್ ಕರ್ವ್ಸ್ ವಿಚ್ ಫಾರ್ಮ್ ದ ಪ್ಯಾಟರ್ನ್. ಕರ್ವ್ಸ್, ಲೈನ್ಸ್, ಅದನ್ನ ಆ ಪ್ಯಾಟರ್ನ್ ಬರ್ಲಿಕ್ಕೆ ನಾವು ಅಲ್ಲಿ ಏನ್ ಕನ್ಸ್ಟ್ರಕ್ಟ್ ಅನ್ನ ಮಾಡ್ತೀವಿ, ದಟ್ ಈಸ್ ಕಾಲ್ಡ್ ಲೇಔಟ್ ಅಂತ ಕರಿತೀವಿ. ಈಗ ನೀವು ಸೇಮ್ ಫಿಟ್ಟಿಂಗ್ ನಲ್ಲೂ ಲೇಔಟ್ ಮಾಡ್ತೀರಿ, ಯಾವ್ದಾದ್ರು ಜಾಬ್ ಅನ್ನ ಮಾಡ್ಬೇಕಾದ್ರೆ. ಇನ್ ದ ಸೇಮ್ ವೇ ಇನ್ ಸೀಟ್ ಮೆಟಲ್ ವರ್ಕ್ ಆಲ್ಸೋ ಟು ಡೂ ಲೇಔಟ್ ವರ್ಕ್ on the paper or on the sheet metal itself. ಇನ್ನು ಕಾಮನ್ ಆಗಿ ನಾವು ಈ ಪ್ಯಾಟರ್ನ್ ಅನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಯಾವ್ಯಾವ ರೀತಿ ಮೆಥಡ್ಸ್ ಅನ್ನ ಬಳಸ್ತೀವಿ ಅಂದ್ರೆ, ಒಂದು ಪ್ಯಾರಲಲ್ ಲೈನ್ ಡೆವಲಪ್ಮೆಂಟ್ ಮೆಥಡ್ ಅಂತ ನಾವು ಕರಿತೀವಿ, ಎರಡನೇದು ರೇಡಿಯಲ್ ಲೈನ್ ಡೆವಲಪ್ಮೆಂಟ್ ಮೆಥಡ್ ಅಂತ ಕರಿತೀವಿ, ಮೂರನೇದು ಟ್ರಯಾಂಗುಲೇಷನ್ಸ್ ಡೆವಲಪ್ಮೆಂಟ್ ಮೆಥಡ್ ಅಂತ ಕರಿತೀವಿ, ಅನ್ನೋದು ಜಿಯೋಮೆಟ್ರಿಕ್ ಕನ್ಸ್ಟ್ರಕ್ಷನ್ಸ್ ಮೆಥಡ್. ಇಷ್ಟು 4 ಮೆಥಡ್: parallel line development method, radial line development method, triangulations development method, geometric constructions method. These are all the 4 types. So now let us come to some test questions. What do you understand by the directionality of sheet metal? Sheet metal ನಲ್ಲಿ directionality ಅಂದ್ರೆ ಏನು? Directionality means properties of sheet metal vary depending on the rolling directions of the steel ಅಂತ. Directionality ಅಂದ್ರೆ ಸೀಟ್ ಮೆಟಲ್ ನಲ್ಲಿ ಪ್ರಾಪರ್ಟೀಸ್ ಏನಾಗ್ತಕ್ಕಂಥದ್ದು ವೇರಿ ಆಗ್ತಕ್ಕಂಥದ್ದು, ರೋಲಿಂಗ್ ಮಾಡುವಂತಹ ಸಂದರ್ಭದಲ್ಲಿ, ದಟ್ ಇಸ್ ಕಾಲ್ಡ್ ಡೈರೆಕ್ಷನಾಲಿಟಿ. ವಾಟ್ ಆರ್ ದ 2 ಆಸ್ಪೆಕ್ಟ್ಸ್ ಇನ್ ಬೆಂಡಿಂಗ್ ಆಪರೇಷನ್ ಅಫೆಕ್ಟೆಡ್ ಬೈ ಡೈರೆಕ್ಷನಾಲಿಟಿ? ಒಂದು ಕ್ರ್ಯಾಕ್ ಡ್ಯೂ ಟು ಬೆಂಡಿಂಗ್, ಇನ್ನೊಂದು ಸ್ಪ್ರಿಂಗ್ ಬ್ಯಾಕ್. ಒಂದು ಕ್ರ್ಯಾಕ್ ಆಗ್ಬೋದು ಡೈರೆಕ್ಷನ್ಸ್ ರೋಲಿಂಗ್ ಅನ್ನ ಮಾಡುವಾಗ, ಮತ್ತೆ ಇನ್ನೊಂದು ಸ್ಪ್ರಿಂಗ್ ಬ್ಯಾಕ್. Which when bending sheet metal, the metal elongates in the direction of rolling. How does this affect the sheet being bent? Sheet metal ಅನ್ನ ಬೆಂಡ್ ಮಾಡುವಾಗ ಮೆಟಲ್ ಎಲಂಗೇಟ್ ಆಗುತ್ತೆ ಅಕಾರ್ಡಿಂಗ್ ಟು ದಿ ಡೈರೆಕ್ಷನ್ ಆಫ್ ರೋಲಿಂಗ್. ಇದರಿಂದ
ಶೀಟ್ ಮೆಟಲ್ ಅನ್ನ ಬೆಂಡ್ ಮಾಡೋದಕ್ಕೆ ಯಾವ ರೀತಿಯಾದಂತ ಎಫೆಕ್ಟ್ ಆಗ್ಬಹುದು, ಹೇಗೆ ಎಫೆಕ್ಟ್ ಆಗ್ಬಹುದು? ದಟ್ ಮೀನ್ಸ್ ಕ್ರ್ಯಾಕ್ ಮೇ ಡೆವಲಪ್. ಏನಾಗುತ್ತೆ ಅಲ್ಲಿ? ಕ್ರ್ಯಾಕ್ ಡೆವಲಪ್. How can we prevent the defect when bending sheet metal? The metal elongates in the direction of rolling if the bend is to be made in two directions. ಇದನ್ನು ಯಾವ ರೀತಿ ನಾವು ಪ್ರಿವೆಂಟ್ ಅನ್ನ ಮಾಡಬಹುದು? ಈ ರೀತಿ ಎಲಾಂಗೇಟ್ ಆಗೋದಕ್ಕಂಥದ್ದನ್ನು ಎರಡು ಡೈರೆಕ್ಷನ್ಸ್ ನಲ್ಲಿ ನಾವು ರೋಲಿಂಗ್ ಮಾಡುವಾಗ. ಸೊ ಅದನ್ನ ಏನ್ ಮಾಡಬೇಕಾಗುತ್ತೆ? ನಾನು ಆಗ್ಲೇ ಹೇಳಿದ್ದೀನಿ, bend the sheet at 45 degree, bent with bend radius approximately equal to the least bend radius of the material. ಸೊ ಈಗ ನಿಮ್ಗೆ ಇಲ್ಲಿ ಒಂದು ಚಿತ್ರ ಬರ್ತಾ ಇದೆ. ಇನ್ ಶೀಟ್ ಮೆಟಲ್ ಬೆಂಡಿಂಗ್ job which requires bending at right angles in two directions, a hole is to be drilled in intersection. What's the purpose of this? ಈ ಇಂಟರ್ಸೆಕ್ಷನ್ ನಲ್ಲಿ ಒಂದು ಹೋಲ್ ನ ಡ್ರಿಲ್ ಮಾಡಿದ್ವಿ. ಇದರ ಪರ್ಪಸ್ ಏನು? ದಟ್ ಮೀನ್ಸ್ ಟು ಅರೆಸ್ಟ್ ದ ಕ್ರ್ಯಾಕ್. ಶೀಟ್ ಮೆಟಲ್ ನ ಬೆಂಡ್ ಮಾಡುವಾಗ ಎರಡು ಡೈರೆಕ್ಷನ್ ಅಲ್ಲಿ ರೈಟ್ ಆಂಗಲ್ ಗೆ ಕ್ರ್ಯಾಕ್ ಆಗದೆ ಇರಲಿ ಅಂತ ಹೇಳಿ ಈ ರೀತಿಯಾದಂತಹ ಒಂದು ಹೋಲ್ ಅನ್ನು ನಾವು ಮಾಡ್ತೀವಿ. ಸೊ another one questions. What is the purpose of the bend radius? ಇಲ್ಲಿ ಬೆಂಡ್ ರೇಡಿಯಸ್ R3 ಅಂತ ತೋರಿಸಿದೆ. ಇದ್ರದ್ದು ಪರ್ಪಸ್ ಏನು? ಯಾತಕ್ಕೆ ಬೇಕು? ಟು ಅವಾಯ್ಡ್ ಔಟ್ಸೈಡ್ ರೇಡಿಯಸ್ ಆಫ್ ದ ಶೀಟ್ ಪುಲ್ಡ್ ಟೂ ಮಚ್ ವೆನ್ ಬೆಂಡಿಂಗ್. ನಾವು ಬೆಂಡ್ ಮಾಡಿದಾಗ ಅದು ಜಾಸ್ತಿ ಪುಲ್ಲಿಂಗ್ ಆಗಿ ಅಲ್ಲಿ ಏನಾಗುತ್ತೆ? ಕ್ರ್ಯಾಕ್ ಬಂದ್ಬಿಡುತ್ತೆ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ನಾವು ಲೀಸ್ಟ್ ಬೆಂಡ್ ರೇಡಿಯಸ್ ಅನ್ನ ಕೊಡ್ಬೇಕಾಗುತ್ತೆ. ಇಷ್ಟು ಮಕ್ಕಳೇ, ಈ ಒಂದು ಟರ್ಮ್ಸ್ ಯೂಸ್ಡ್ ಇನ್ ಶೀಟ್ ಮೆಟಲ್ ಬೆಂಡಿಂಗ್ ಪ್ರೋಸೆಸ್ ನಲ್ಲಿ ಸ್ಪ್ರಿಂಗ್ ಬ್ಯಾಕ್, ನ್ಯೂಟ್ರಲ್ ಪ್ಲೇನ್, ಲೀಸ್ಟ್ ಬೆಂಡ್ ರೇಡಿಯಸ್, ಈ ರೀತಿ ಕ್ರ್ಯಾಕ್ ಸ್ಟಾಪ್ ಹೋಲ್, ಡೈರೆಕ್ಷನಲಿಟಿ ಆಫ್ ರೋಲಿಂಗ್, ಈ ವಿಷಯಗಳನ್ನ ಈ ತರಗತಿಯಲ್ಲಿ ತಿಳಿದುಕೊಂಡಿದ್ದೀವಿ. ಥ್ಯಾಂಕ್ಸ್ ಟು ಒನ್ ಅಂಡ್ ಆಲ್ ಫಾರ್ ಹಿಯರಿಂಗ್ ಅಸ್ ಟಿಲ್ ನೌ. ಎಲ್ಲರಿಗೂ ಧನ್ಯವಾದಗಳು. ಇದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ಪೀಟರ್ ನಿಮಿ ಫಸ್ಟ್ ಇಯರ್ ಶೀಟ್ ಮೆಟಲ್ ಅಲಾಯ್ ಟ್ರೇಡ್ ನ ರೆಫರ್ ಮಾಡಿ. ಮತ್ತೆ ಇದ್ರದ್ದು ಈ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ MCQ ಕ್ವಶನ್, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನ ನಮ್ಮ ಅಸೈನ್ಮೆಂಟ್ ಬುಕ್ ನಲ್ಲಿದೆ, ರೆಫರ್ ಮಾಡಿ. ಥ್ಯಾಂಕ್ಸ್, ಧನ್ಯವಾದಗಳು.